ಆನೇಕಲ್ ವಿಧಾನಸಭಾ ಕ್ಷೇತ್ರದ ಸುರಗಜಕ್ಕನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಚಿನ್ನಯ್ಯನಪಾಳ್ಯ ಗ್ರಾಮದಲ್ಲಿರುವ ಇತಿಹಾಸ ಪ್ರಸಿದ್ಧ ದೇವಾಲಯವಾದ ದೊಡ್ಡಮ್ಮ ದೇವಾಲಯದ 10ನೇ ವರ್ಷದ ವಾರ್ಷಿಕೋತ್ಸವ ಸಮಾರಂಭ ಹಾಗೂ ಪಲ್ಲಕ್ಕಿ ಉತ್ಸವ ಕಾರ್ಯಕ್ರಮವು ಗ್ರಾಮಸ್ಥರ ಸಮ್ಮುಖದಲ್ಲಿ ಶ್ರದ್ಧಾ ಭಕ್ತಿಯಿಂದ ನೆರವೇರಿತು. ಇನ್ನು ಇದೇ ಸಂದರ್ಭದಲ್ಲಿ ಕೇಂದ್ರ ಮಾಜಿ ಸಚಿವರಾದ ನಾರಾಯಣಸ್ವಾಮಿರವರು ದೇವಾಲಯಕ್ಕೆ ಭೇಟಿ ನೀಡಿ ಸ್ವಾಮಿಗೆ ವಿಶೇಷ ಪೂಜೆ ಸಲ್ಲಿಸಿದ ದೃಶ್ಯ ಕಂಡುಬಂತು. ಇನ್ನು ಕಾರ್ಯಕ್ರಮದಲ್ಲಿ ಸುರಗಜಕ್ಕನಹಳ್ಳಿ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ಸಿಡಿಹೊಸಕೋಟೆ ಮುನಿಕೃಷ್ಣ, ಯುವ ನಾಯಕರಾದ ನಯನಹಳ್ಳಿ ಮುನಿರಾಜು ಗೌಡ, ಚಿಕ್ಕಹಗಡೆ ತಿಲಕ್ ಗೌಡ, ನಾಗನಾಯಕನಹಳ್ಳಿ ಅಂಬರೀಶ್, ಮಂಜುನಾಥ್ ಹಾಗೂ ಗಣ್ಯರು ಗ್ರಾಮಸ್ಥರು ಭಾಗವಹಿಸಿದರು. ನಮ್ಮ ಆನೇಕಲ್ ಕಸ್ಬಾ ಚಿನ್ನಯ್ಯನಪಾಳ್ಯದಲ್ಲಿ ದೊಡ್ಡಮ್ಮರ ದೇವರ ದೇವಸ್ಥಾನ ಕಟ್ಟಿ ಇವತ್ತಿಗೆ ವಾರ್ಷಿಕ ಸಮಾರಂಭವನ್ನು ಈ ಒಂದು ಚಿನ್ನಯ್ಯನಪಾಳ್ಯದ ಎಲ್ಲ ಯುವಕರು ಸೇರಿಕೊಂಡು ಬಹುಶಃ ಇಷ್ಟು ಪಲ್ಲಕ್ಕಿಗಳನ್ನು ಈ ಸಣ್ಣ ಗ್ರಾಮದಲ್ಲಿ ಮಾಡಿ ಭಾಳ ವಿಜೃಂಭಣೆಯಿಂದ ದೇವರ ಆರಾಧನೆ ಭಾಳ ವರ್ಷಗಳಾಗಿತ್ತು ಈ ಗ್ರಾಮಕ್ಕೆ ಭೇಟಿ ನೀಡಿ ನಾನು. ಈ ಗ್ರಾಮದ ಲಕ್ಷಣ ಕಾಂಕ್ರೀಟ್ ರಸ್ತೆಗಳು, ಮನೆ ನಿರ್ಮಾಣ, ನಾಗರಿಕತೆ, ಭಾಳ ನಾಗರಿಕತೆಯಿಂದ ಕುಡಿತಕ್ಕಂಥ ಈ ಗ್ರಾಮ ಇವತ್ತು ಪಲ್ಲಕ್ಕಿ ಉತ್ಸವದ ಮುಖಾಂತರ ಈ ಭಾಗದ ಜನತೆಗೆ ಆ ದೇವಿ ಆಶೀರ್ವಾದ ಲಭ್ಯ ಆಗಬೇಕಂತೇಳಿ ದೊಡ್ಡಮ್ಮನ ಜಾತ್ರೆ ಪಲ್ಲಕ್ಕಿ ಉತ್ಸವನ ಭಾಳ ವಿಜೃಂಭಣೆ ಮಾಡ್ತಾಯಿದ್ದಾರೆ. ಈ ಗ್ರಾಮದ ಎಲ್ಲ ಸಮಸ್ತ ಜನತೆಗೆ ಅಷ್ಟೈಶ್ವರ್ಯ ಆರೋಗ್ಯ ದೇವರು ದಯಪಾಲಿಸಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥನೆಯನ್ನು ಮಾಡ್ತೇನೆ. ಆನೇಕಲ್ ತಾಲೂಕಿನ ನಮ್ಮ ಕಸ್ಬಾ ಹೋಬಳಿಯ ಈ ಒಂದು ಚಿನ್ನಯ್ಯನಪಾಳ್ಯದಲ್ಲಿ ಎಲ್ಲ ಗ್ರಾಮ ದೇವತೆಗಳು ಹಾಗೂ ದೊಡ್ಡಮ್ಮ ದೇವಿಯ 10ನೇ ವರ್ಷದ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ನಮ್ಮ ಕೇಂದ್ರ ಸಚಿವರು, ನಮ್ಮ ನಾಯಕರು ಆದಂಥ ನಾರಾಯಣಸ್ವಾಮಣ್ಣನವರು ಹಾಗೂ ರಘು ಅವರು, ನಾಗರಾಜ್ ಅವರು, ಮಂಜು ಎಲ್ಲ ನಮ್ಮ ಸ್ನೇಹಿತರು ಸಹ ಭಾಗವಹಿಸಿದ್ದಾರೆ.
ಈ ಗ್ರಾಮ ದೇವರುಗಳ ಎಲ್ಲ ದೇವರುಗಳ ಈ ಒಂದು ಮೆರವಣಿಗೆ ಕಾರ್ಯಕ್ರಮ ಇರ್ಬೋದು. ಹಾಗೆ ಅದೇ ರೀತಿ ನಮ್ಮ ನಾಯಕರು ಹೇಳ್ದಂಗೆ ಈ ಶುಚಿತ್ವ ಭಾಳ ಖುಷಿ ಆಗ್ತದೆ. ನಾನು ಅದೇ ಹೇಳ್ಕೊಂಬಂದೆ, ಎಷ್ಟು ನೀಟಾಗಿದೆ ಅಂದರೆ ಗ್ರಾಮಗಳು. ಇವು ನಮ್ಮ ನಾರಾಯಣ ಸ್ವಾಮಣ್ಣವರು ಸಮಾಜ ಕಲ್ಯಾಣ ಇಲಾಖೆ ಇದ್ದಾಗ ಅನೇಕ ರಸ್ತೆಗಳನ್ನು ಮಾಡಿದ್ರು. ಇವತ್ತು ಅಷ್ಟು ಶುಚಿತ್ವವಾಗಿದೆ ಈ ಹಳ್ಳಿಗಳಲ್ಲಿ. ಅದೇ ರೀತಿ ಈ ಒಂದು ಕಾರ್ಯಕ್ರಮವು ಸಹ ಇವರು ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಈ ಗ್ರಾಮದಲ್ಲಿ ಈ ಒಂದು ಉತ್ಸವವನ್ನು ಆಯೋಜನೆ ಮಾಡಿದ್ದಾರೆ. ಆ ತಾಯಿ ಹಾಗೂ ಎಲ್ಲ ಗ್ರಾಮ ದೇವತೆಗಳು ಎಲ್ಲ ನಾಡಿನ ಸಮಸ್ತ ಜನತೆಗೂ ಹಾಗೂ ಈ ಗ್ರಾಮದ ಎಲ್ಲ ಜನತೆಗೂ ಒಳ್ಳೆಯ ಆರೋಗ್ಯ ಐಶ್ವರ್ಯ ಕೊಟ್ಟು ಆಚರಿಸಲಿ ಅಂತ ಈ ಸಂದರ್ಭದಲ್ಲಿ ಹೇಳಿ ಇಚ್ಛಿಸ್ತೀನಿ.